ಕ್ಷೀರಾಬ್ದಿಯೊಳು ಉದ್ಭವಿಸಿದ ಲಕ್ಷ್ಮೀವರ. ಅಹೋ ಕುಂತಿ ಕುವರ, ನೀನು ಭುವನ ಕುಕ್ಷಿಯಾಗಿಯೋ ಜಗತ್ ವ್ಯಾಪಕನಾಗಿಯೋ ಸರ್ವಾಂತರಯಾಮಿಯಾಗಿಯೋ ವೇದಗಳಿಗೆ ಚಿಲುಕದ ಮಹಾ ಮಹಿಮನಾಗಿಯೋ ನೀನರಿಯದ ಕಾರ್ಯದಾವುದಿರುವುದೋ ನೀನಿಲ್ಲದಿದ್ದಡಿ ಈ ಜಗತ್ತೆಲ್ಲಿಗದು. ಜಗಜ್ಜೀವಜಾಲಾಂಗಳಿಗೆ ಸೂತ್ರಧಾರಕನಾಗಿ ಅಭಿಮಾನ್ಯವು ನನ್ನ ವೈರಿಗಳ ಕಡೆಗಿಂದ ಕೊಲ್ಲಿಸಿ ಎನ್ನ ಮುಂದೆ ಏನು ಕಾಣದವನಾಗಿ ಬೀಳಿವೆ. ಅಯ್ಯೋ ಕೃಷ್ಣ, ನಿನ್ನ ಅಳಿಯನ ಉದಾರ್ಯ ಧೈರ್ಯ ಶೌರ್ಯ ಚಾತುರ್ಯ ಗಾಂಭೀರ್ಯಾದಿಗಳನ್ನು ನೆನೆಸಿಕೊಂಡರೆ ಅಯ್ಯೋ ಕಣ್ಣಿಗಳಲ್ಲಿ ತನ್ನಷ್ಟಕ್ಕೆ ತಾನೇ ನೀರು ಉದ್ಭವಿಸಿ ಬರಬಹುದು. ಅಯ್ಯೋ ಅಭಿಮಾನ್ಯವೇ, ನಿನ್ನ ಮುಖಾರವಿಂದವು ನೋಡಲಾರದೆ ಇರಲಾರನೋ ನಾನೊಂದು ಕ್ಷಣ. ಅಯ್ಯೋ ಕೃಷ್ಣ, ನಿನ್ನಿನ ರಾತ್ರಿ ಪಂಕ್ತಿ ಭೋಜನ ಗೈಯುವ ಸಮಯದಲ್ಲಿ ಅಪ್ಪ ಅಪ್ಪ ಆ ಕಪಟ ನಾಟಕ ಸೂತ್ರಧಾರಿಯಾದ ಶ್ರೀಹರಿಯ ಮಾತ್ರ ನಂಬಬೇಡವೆಂದು ಹೇಳಿದನಲ್ಲ. ಆ ಮಗನ ಮಾತು ಈಗ ಸಹಜವಾಗಿ ತೋರಿತಲ್ಲ. ಅಯ್ಯೋ ಅಂತ ಚಿಚಿಪಿ ನಮ್ ಕಳೆದ ಕಂಡ ಕೌರವರಡನ ಕಾದಾಡಿದರ ಬಂದ ಭಾಗ್ಯವೇನು ರುಕ್ಮಣಿನಾಥ. ಧರ್ಮಜನೆಲ್ಲಿಗೆ ಮಾತ್ರ ಬರಲಾರೆನೋ ಸರ್ವದಾ. ರಿಪುಕುಲೋತ್ಫಡರೆಂಬ ವಾರಣ ಕದಂಬಕ್ಕೆ ಎಂಬುಗಳದ ಕುಂಭಸ್ಥಳವಂ ಭೇದಿಸಿ ಅಂಬರಕ್ಕೆ ಬಲವಲಗೆ ಮುಗರಾಜನಂತೆ ಮೆರೆಯುವ ಕಥನ ಪ್ರಸಿದ್ಧನಾದ ಧನುಂಜಯನೇ, ಹಿಡಿಯಿತೇನೋ ನಿನಗೆ ಮಂದಮತಿ ಬೇಗನೆ. ಹೌದು ಪರಮಾತ್ಮ. ದ್ಯುತಿಗೊಂದದೆ ಮತಿಯುತನಾದ ಧರ್ಮಜನಲ್ಲಿಗೆ ಹೋದರೆ ಸುತನ ನಿಜ ಸ್ಥಿತಿಯು ತಿಳಿಯಬಹುದು. ಅಲ್ಗುಣ ನಾರಾಯಣ, ಬಾ ತಡ ಮಾಡದ ರಥವೇರು ಪೃಥ್ವಿಪನಡಿಗೆ ಹೋಗುವುದಕ್ಕೆ ಯುಕ್ತನಾಗು ಇಂದ್ರ ಸಂಜಾತ ರಿಪುಕುಲ ಗರ್ಭ ನಿರ್ಭೀತ. ಅಯ್ಯೋ ಅಂಬುಜಾಕ್ಷಿನೇ, ಕಲಿಪಾರ್ಥನೆ, ನಿನ್ನ ಅಳಿಯನಾದ ಅಭಿಮಾನ್ಯನ ಕುಂಬಿನಿ ಚರಣನ ಕಾದಾಡೆ ಕರಂಬುಜಗಳ ನಿಂತ ಕಾಲದಲ್ಲಿ ಎನ್ನನ್ನು ಎಷ್ಟು ನೆನೆಸಿದನು, ಎಷ್ಟು ಪರಿತಾಪಗಂಡ ಕಣ್ಣೇರು ಜರಿಸಿದನು, ಎಷ್ಟು ಮನದಲ್ಲಿ ಮನನಂದು ಮರೆಗಿದನು. ಅಯ್ಯೋ ಅಭಿಮಾನ್ಯವೇ, ನಿನ್ನ ಪ್ರಾಣ ಅರಣ ಗಳಿಸಿದ ವನಚರ ಬಣ್ಣ ಗಗನಾಂತರದಲ್ಲಾಡಿಸಲೇ ಬಲಬಲ್ಲ ಸುಟ್ಟು ದೂರ ಮಾಡಿಬಿಡಲೆ. ಅಯ್ಯೋ ಅಯ್ಯೋ, ನಾನೆಟ್ಟು ಹೊಡೆದುಕೊಂಡರೂ ಅತಭಾಗ್ಯನಾದನಲ್ಲ. ಇರಲಿ ನೋಡೋಣ, ಮಾರುತನಗಿಂತ ಮಿಂಚಿ ಇದಿಷ್ಟರ ನಲ್ಲಿಗೆ ರಥವನ್ನ ಬೆಡಬೆಡ ಮಾಧವ ಕಡವಾತಕ್ಕೆ ಈ ಕ್ಷಣವ. ಬಡಬಡ ಕುಲೋತ್ತಮನಾದ ಸೂತನೇ ದೇವಾ, ಎನ್ನ ಆಟವು ತೀರಿತು ಇಂದಿಗೆ ಬೇಗನೆ. ಪಪ್ಪರ ಕಳ್ಳ ಪೂರ್ವ ದೇಶಿಯಾದ ಅಭಿಮಾನ್ಯ ಎಂಬುವನು ಪದ್ಮಯುಗದಲ್ಲಿ ಮರಣವಾದ ಸಂಗತಿ ಅವನ ಪಿತನಾದ ಪಾರ್ಥನಿಗೆ ತಿಳಿಸಿದನು. ಮುಖ್ಯ ಎನ್ನ ಕಾರ್ಯವು ನೆರವೇರಿತಿನ್ನು. ಹೌದು ದೇವಾ. ಹಳೆಯನಾದ ಅಭಿಮಾನ್ಯವನನ್ನು ಉಳಹಬಾರದೆಂಬ ಮನದಿಚ್ಛೆಯು ಕೈಗೂಡಿತಿನ್ನು. ಸಾರಥಿ ದೇವಾ, ಮುಂದಿನ ಇವನಿಂದ ತೊಂದರೆ ಎಂಬ ಸಂಶಯವು ಇಂದಿಗೆ ಮಾತ್ರ ನಿವಾರಣೆಯಾಯಿತು. ಸಾರಥಿ ದೇವಾ, ಇಂದ್ರ ಸಂಜಾತನಾದ ಅರ್ಜುನನನ್ನು ಧರ್ಮಜನಲ್ಲಿಗೆ ಕರೆದುಕೊಂಡು ಹೋಗಿ ಇವನಿಗೆ ಹತ್ತಿರುವ ಪುತ್ರ ಶೋಕವನ್ನು ಬಿಡಿಸುವನು. ಮುಂದೆ ಕೌರವಾದಿಗಳನ್ನು ಸಂಹರಿಸುವುದಕ್ಕೆ ಪ್ರಯತ್ನ ಮಾಡುವೆನು. ಅಯ್ಯೋ ಧರ್ಮರಾಜ ನೇತ್ರನೇ, ಕಲಿಪಾರ್ಥನೆ, ನಾನು ಸಮರಂಗ ಮಾಡಿ ಬರುವ ಸಮಯದಲ್ಲಿ ಅತಿಕ್ರಮವಾಗಿ ಅಭಿಮಾನ್ಯನು ಬಂದ ನನ್ನ ಸಂಧಾನವನ್ನು ಆರೋಹಿಸಿ ಶರೀರದೋಳು ಮೂಡಿದ್ದ ತದ್ಗಾಯಂಗಳಂ ನೋಡಿ ಎನ್ನ ಮನದೋಳು ಮರಿಗೆ ಮಾತನಾಡಿಸಿ ಎನ್ನ ಮನೋಬೇಸರವನ್ನು ಪರಿಹರಿಸುವ ತರಳನು ಇಂದಾತಕ್ಕೆ ಬಾರದೇಕನು. ಅದು ನನಗೆ ತಿಳಿಯದು ಪಾಲ್ಗುಣ. ಅಯ್ಯೋ ನನ್ನ ಮಂದ ಭಾಗ್ಯನಾದನು. ಕಂದನಾದ ಅಭಿಮಾನ್ಯವು ನನ್ನ ಕೌರವರ ಕೊಂದರು ಏನು ಎನ್ನ ಮನಸ್ಸಿಗೆ ಬಹು ಸಂದೇಹವಾಗಿ ತೋರುತ್ತದೆ ಲಕ್ಷ್ಮೀಪದೇ. ಸ್ವಲ್ಪ ಹೇಳು ಅಭಿಮಾನ್ಯವಿನ ಸಂಗತಿ. ಪಾರ್ಥ ಹೇಳುವೆನು ಕೇಳು. ಜಗತ್ಕರ್ತ ಅದನ್ನು ಚೆನ್ನಾಗಿ ಹೇಳು. ತಿಳಿಯದು ಹಳೆಯನ ಮರಣ ಪಾರ್ಥ ಮಗನೊಳು ನೇನೋ ಪ್ರಾಣ. ಪಾರ್ಥ ಚೆನ್ನಾಗಿ ಕೇಳು. ಜಗತ್ಕರ್ತ ಅದನ್ನು ಸವಿಸ್ತಾರವಾಗಿ ಹೇಳು. ತಿಳಿಯದು ಹಳೆಯನ ಮರಣ ಪಾರ್ಥ ಮಗನೊಳು ನೇನೋ ಪ್ರಾಣ.
ಅದೇನು ಚೆನ್ನಾಗಿ ಹೇಳು. ಬರದೆ ಏತಕ್ಕೆ ಮಾತುಗಳಾಡೋಲೆ ಬಿಡ ಬಿಡೋದೆನ್ನಯ ಬಿಡೋದೆಗಳನ ಬಿಡ ಬಿಡೋದೆನ್ನಯ ಬಿಡೋದೆಗಳನ ಚೆನ್ನಾಗೆ ತಿಳಿಯದು ಹಳೆಯನ ಸಂಗತಿ ಎನ್ನಗೆ ತಿಳಿಯದು ಹಳೆಯನ ಸಂಗತಿ ತಿಳಿಯದು ಹಳೆಯನ ಮರಣ ಮಾತ ಮಗನೊಳು ನೀನು ಪ್ರಾಣ ಅರ್ಥ ಚೆನ್ನಾಗಿ ಕೇಳು. ಜಗತ್ತರ್ಥ ಅದೇನು ಚೆನ್ನಾಗಿ ಹೇಳು. ನಿನ್ನಯ ಪೋತ್ರನ ಮಿತ್ರರ ಒಡಗೋಡೆ ನಿನ್ನಯ ಪೋತ್ರನ ಮಿತ್ರರ ಒಡಗೋಡೆ ಪತ್ನಿಯರೊಡನೆ ಮಗನಯ್ಯನೇನು ಅಂತ ಚೆನ್ನಾಗಿ ಕೇಳು. ಜಗತ್ತರ್ಥ ಅದೇನು ಚೆನ್ನಾಗಿ ಹೇಳು. ಪತ್ನಿಯರೊಡನೆ ಮಗನಯ್ಯನೇನು ಎನ್ನನು ಏತಕ್ಕೆ ಈ ಪರಿಚಯಯುವೆ ಎಲ್ಲನೂ ಏತಕ್ಕೆ ಈ ಪರಿಚಯಯುವೆ ತಿಳಿಯದು ಅಳಿಯನ ಮರಣ ಪಾರ್ಥ ಮಗನೊಳು ನೀನು ಪ್ರಾಣ ಮಗನೊಳು ನೀನು ಪ್ರಾಣ ಪಾರ್ಥ ಓ ಪಲ್ಗುಣ ನಾರಾಯಣ ನೀನು ಮಾತ್ರ ಮಗನ ಮೇಲೆ ಪಂಚಪ್ರಾಣ ಹೌದು ಪರಮಾತ್ಮ. ಕಾಣದೇ ಇರುವ ನಿನ್ನ ಮಗನ ವರ್ತಮಾನವನ್ನು ಹೇಳೆಂದರೆ ನಾನೇನು ಕಲಿತಿಲ್ಲ ಪಂಚಾಂಗದ ಶ್ರವಣ ಫಲ್ಗುಣ ನಾರಾಯಣ ನಿನ್ನ ಪುತ್ರನ ಮಿತ್ರನ ಆಟ ಪಾಠ ಬರದಿ ನಿನ್ನ ಮರೆತಿರುವನು ಏನು ಅಥವಾ ತನ್ನ ಪತ್ನಿಯೊಡನೆ ಸುರತಾನಂದದಲ್ಲಿ ಮಗ್ನನಾಗೇನೋ ಏನು ಇಲ್ಲವೇ ಆ ಶತ್ರುಗಳ ನಿರ್ಮಿಸಿದ ಪದ್ಮವ್ಯೂಹದಲ್ಲಿ ಮುತಿ ಹೊಂದಿದನೋ ಏನೋ. ಅಯ್ಯೋ ಕೃಷ್ಣ, ಏನು ಮೋಸ ಮಾಡಿ ಕುಳಿತಿರುವೆ. ಹೇಳು ಪಾರ್ಥ. ತತ್ಸಂಗತಿ ತಿಳಿಯಬೇಕಾದರೆ ಧರ್ಮಜನಲ್ಲಿಗೆ ಹೋದರೆ ನಿಜವಾಗಿ ತಿಳಿಯಬಹುದು ಗಾಂಡೀವಿ. ಬಿಡಿ ಬಿಡಿ ಯೋಚನೆ ಆತಕ್ಕೆ ಮಾಡುವಿ. ಅಯ್ಯೋ ಮುರಾಂತಕನೇ, ಕಾಣಲಾರೆನೋ ಅಭಿಮಾನ್ಯವಿನ ಮುಖವನ್ನು ಬೇಗನೆ. ತರೆನ ತೊಲಗಿದ ಗಗನದಂತೆ ಪಂಕೇರ್ಯ ಬಿಲ್ಲದ ಸರಸಿಯನ್ನು ಕಂಡಂತೆ ಕೇಸರಿಯ ವಿರಾಳಪವಿಲ್ಲದ ಕಾನನದಂತೆ ಪರ ತತ್ವ ವಿಧಾನವನ್ನರಿಯದ ವಿದ್ಯಾರಚನೆಯಂತೆ ಪುತ್ರನಿಲ್ಲದ ಮೇಲೆ ಈ ಸಂಪತ್ಪರಿತವೆಲ್ಲ ಸುಡಬೇಕೆ ಮುರಹರಿಯೇ ಆಗೋ ಅತ್ವ ನೋಡು. ವೀರನಾರಿಯದ ವೀರರಿಗಾಗಿ ರತ್ನಧಾರತಗಳನ್ನು ತಡಿಗೆಗಳಲ್ಲಿ ತಂದರವರ ಮೊದಲಾಚೆಗೆ ನೋಕು. ಅಭಿಮಾನ್ಯವನ್ನೆಲ್ಲದ ಮೇಲೆ ಈ ಜಯಧಾರತಿಗಳು ಯಾರಿಗೆ ಬೇಕು? ಅಯ್ಯೋ ಮಗನೇ, ನಿನ್ನ ಸಗಾಸ ಕೊದಗದೆಯನ್ನ ಪಂಥ ಪರಾಕ್ರಮಕ್ಕೆ ಬೆಂಕಿ ಹಚ್ಚಿ ಸುಡಲೆ. ಗುರುತರ ಮಾತೆಯನ್ನ ಕರದಲ್ಲಿ ಮರೆಯುವ ಈ ಕೋದಾಂಡವನ್ನ ಎಂದು ಬರುವ ಬೀಜಾಗಲೇ. ಈ ಅನ್ನ ಕೋಪ ರಭಸದ ತಾಪಕ್ಕೆ ತಡೆಯಲಾರದೆ ಚಿತ್ತ ಚಂಚಲದಿಂದ ಬೊಗೆಲ್ಲೆಂದು ಎಳ್ಳೆತ್ತರ ಬರುವ ಜಾಜ್ಞೆಗ ನಿಚ್ಚರ ಮಾಡಿ ಬಿಡಲೆ. ಗುಡಿಗಂಬ ಕೋಪ ರಭಸದ ತಾಪಕ್ಕೆ ತಡೆಯಲಾರದ ಅಯ್ಯೋ ಅಯ್ಯೋ, ನಾನೆಷ್ಟು ಒಡೆದುಕೊಂಡರು ಅಂಗಭಾಗ್ಯನಾದನಲ್ಲ. ಜಡಜಾಕ್ಷನೇ, ನಿನ್ನೊಡಲೊಳಗೆ